ಹಲೋ, ನಾವು ಈಗ ಒಂದು ಸುಂದರವಾದ ಸಾವಿರಾರು ಪದಗಳಿಂದ ಕೂಡಿದ ಕನ್ನಡ ಕಥೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಈ ಕಥೆಯಲ್ಲಿ ಭಾವನೆಗಳ ಹಾಗೂ ಜೀವನದ ಸಾರ ತುಂಬಿಕೊಂಡಿದೆ. ಒಂದು ಹಳ್ಳಿ. ಆ ಹಳ್ಳಿಯ ಹೆಸರು ಹೊನ್ನಳ್ಳಿ. ಬೆಳಿಗ್ಗೆ ಸೂರ್ಯನ ಮೊದಲ ಕಿರಣ ಬಿದ್ದಾಗಲೇ ಹಳ್ಳಿಯ ರಸ್ತೆಯಲ್ಲಿ ಹಸುಗಳ ಗಂಟೆ ಸದ್ದು, ಕೋಳಿಗಳ ಕೂಗು, ಮಣ್ಣಿನ ಮನೆಗಳಿಂದ ಹೊರಬರುವ ಹೊಗೆ ಇವೆಲ್ಲ ಸೇರಿ ಒಂದು ಬದುಕಿನ ಸಂಗೀತ. ಆ ಹಳ್ಳಿಯಲ್ಲಿ ಒಬ್ಬ ರೈತ ಇದ್ದ. ಹೆಸರು ನಾಗಪ್ಪ. ನಾಗಪ್ಪ ದೊಡ್ಡ ಜಮೀನಿಲ್ಲ, ಹಣವೂ ಹೆಚ್ಚಿಲ್ಲ. ಆದ್ರೆ ಅವನ ಬಳಿ ಇದ್ದದ್ದು ತನ್ನ ಮಣ್ಣಿನ ಮೇಲಿನ ಪ್ರೀತಿ. ನಾಗಪ್ಪ ಪ್ರತಿದಿನ ಬೆಳಿಗ್ಗೆ ತನ್ನ ಹೊಲಕ್ಕೆ ಹೋಗುವ ಮುನ್ನ ಮಣ್ಣನ್ನು ಕೈಯಲ್ಲಿ ಹಿಡಿದು ಹೇಳ್ತಿದ್ದ, ನೀನು ನನ್ನ ತಾಯಿ, ನನ್ನನ್ನು ಹಸಿವಿನಿಂದ ಬಿಡಬೇಡ. ಅವನು ಬೆಳೆದ ಬೆಳೆ ಜಾಸ್ತಿಯಾಗದೇ ಇರಬಹುದು, ಆದ್ರೆ ಬೆಳೆದದ್ದು ಶುದ್ಧವಾಗಿರುತ್ತಿತ್ತು. ಹೊಸ ಕಾಲ, ಹೊಸ ಸಮಸ್ಯೆ. ಒಂದು ದಿನ ಹಳ್ಳಿಗೆ ದೊಡ್ಡ ಕಾರುಗಳು ಬಂದವು. ನಗರದಿಂದ ಬಂದ ಕಂಪನಿ ಜನ. ಅವರು ಎಲ್ಲಾ ರೈತರಿಗೂ ಹೇಳಿದರು, ನಿಮ್ಮ ಜಮೀನು ನಮಗೆ ಕೊಡಿ. 1 ಎಕರೆಗೆ ಲಕ್ಷ ಹಣ ಕೊಡ್ತೀವಿ. ನೀವು ಇನ್ನೂ ಕೆಲಸ ಮಾಡೋದೇ ಬೇಡ. ಹಳ್ಳಿಯ ಹಲವರು ಖುಷಿಯಾದರು. ಕಣ್ಣಲ್ಲಿ ಹಣದ ಕನಸು, ಮನೆ, ಬೈಕ್, ನಗರ ಜೀವನ. ಒಬ್ಬೊಬ್ಬರಾಗಿ ಜಮೀನು ಮಾರ್ತಾ ಹೋದರು. ನಾಗಪ್ಪನ ಮನೆಗೂ ಬಂದರು. ಅಜ್ಜ, ನಿಮ್ಮ ಈ ಮಣ್ಣು ಏನು ಕೊಡ್ತು ನಿಮಗೆ? ನಮ್ಮ ಕೈಗೆ ಕೊಡಿ, ನಿಮ್ಮ ಜೀವನ ಸುಖ. ನಾಗಪ್ಪ ನಗುತ್ತಾ ಕೇಳಿದ, ನೀವು ನನ್ನ ತಾಯಿಗೆ ಬೆಲೆ ಹಾಕ್ತೀರಾ? ಅವರು ನಕ್ಕರು. ಇದು ತಾಯಿಯಲ್ಲ, ಜಮೀನು. ನಾಗಪ್ಪ ಗಂಭೀರವಾಗಿ ಹೇಳಿದ, ನಿಮಗೆ ಇದು ಜಮೀನು, ನನಗೆ ಇದು ಜೀವ. ಸಮಯ ತಿರುಗಿದಾಗ ಎಲ್ಲರೂ ಜಮೀನು ಕೊಟ್ಟರು. ಫ್ಯಾಕ್ಟರಿ ಬಂತು. ಮಣ್ಣು ಮುಚ್ಚಿತು. ನೀರು ಮಸಿಯಾಗ್ತಾ ಹೋಯಿತು. ಮೊದಲ ವರ್ಷ ಎಲ್ಲರ ಕೈಯಲ್ಲಿ ಹಣ. ಆದ್ರೆ 2ನೇ ವರ್ಷ ಫ್ಯಾಕ್ಟರಿಯಲ್ಲಿ ಕೆಲಸ ಕಡಿಮೆ. ನೀರು ಕುಡಿಯೋಕೆ ಆಗಲ್ಲ. ಹಸುಗಳಿಗೆ ಹುಲ್ಲಿಲ್ಲ. ಹಳ್ಳಿಯವರು ಮತ್ತೆ ನಾಗಪ್ಪನ ಕಡೆ ನೋಡಿದರು. ಅವನ ಹೊಲ ಮಾತ್ರ ಇನ್ನೂ ಹಸಿರು. ಅವನು ಬೆಳೆದ ತರಕಾರಿ, ಧಾನ್ಯ ಇನ್ನೂ ಬದುಕಿತ್ತು. ಒಂದು ದಿನ ಹಳ್ಳಿಯವರು ಕೇಳಿದರು, ನಾಗಪ್ಪ, ನಮಗೆ ಸ್ವಲ್ಪ ಆಹಾರ ಕೊಡು. ನಾಗಪ್ಪ ಏನೂ ಹೇಳಲಿಲ್ಲ. ಅವರಿಗೆ ತಿನ್ನೋಕಿ ಕೊಟ್ಟ, ನೀರೂ ಕೊಟ್ಟ. ಕಥೆಯ ಪಾಠ. ಆ ದಿನ ಹಳ್ಳಿಯ ಮಕ್ಕಳು ಕೇಳಿದವು, ಅಜ್ಜ, ಎಲ್ಲರೂ ಮಾರಿದರು, ನೀನು ಯಾಕೆ ಮಾರಲಿಲ್ಲ? ನಾಗಪ್ಪ ಮಣ್ಣನ್ನು ತೋರಿಸಿ ಹೇಳಿದ, ಮಕ್ಕಳೇ, ಹಣ ಖರ್ಚಾದ್ರೆ ಮುಗಿಯುತ್ತೆ, ಮಣ್ಣು ಕಾಪಾಡಿದ್ರೆ ತಲೆಮಾರಿಗೆ ಬದುಕು ಕೊಡುತ್ತೆ. ಹಳ್ಳಿ ಮೌನವಾಯಿತು. ಎಲ್ಲರ ಕಣ್ಣಲ್ಲೂ ಪಶ್ಚಾತ್ತಾಪ. ಅಂತ್ಯ. ಇಂದು ಹೊನ್ನಳ್ಳಿಯಲ್ಲಿ ನಾಗಪ್ಪನ ಹೊಲವನ್ನು ನೋಡಿ ಜನರು ಹೇಳುತ್ತಾರೆ, ಒಬ್ಬ ರೈತನ ಹಠ ಒಂದು ಹಳ್ಳಿಯ ಭವಿಷ್ಯ ಉಳಿಸಿತು. ಮಣ್ಣು ಮೌನವಾಗಿರಬಹುದು, ಆದರೆ ಅದು ನಮ್ಮನ್ನು ಎಂದಿಗೂ ಮೋಸ ಮಾಡಲ್ಲ. ಈ ಕಥೆಯ ಸಂದೇಶ: ಮಣ್ಣಿನ ಬೆಲೆ ಹಣಕ್ಕಿಂತ ದೊಡ್ಡದು. ಪ್ರಕೃತಿಯ ಜೊತೆ ಬದುಕಿದವನು ಎಂದಿಗೂ ಸೋಲೋದಿಲ್ಲ.